ಆಕಸ್ಮಿಕ ಬೆಂಕಿಗೆ ಎಟಿಎಂ ಸುಟ್ಟು ಕರಕಲಾದ ಘಟನೆ ಮೈಸೂರಿನ ನಂಜನಗೂಡು ತಾಲೂಕು ತಾಂಡವಪುರದಲ್ಲಿ ನಡೆದಿದೆ. ತಾಂಡವಪುರದ ಎಬಿಬಿ ಕಾರ್ಖಾನೆ ಹತ್ತಿರವಿದ್ದಂತಹ ಎಟಿಎಂ ಇದು. ಎಚ್ಡಿಎಫ್ಸಿ ಬ್ಯಾಂಕ್ಗೆ ಸೇರಿದ್ದಂತಹ ಎಟಿಎಂ ಮಷಿನ್ ಬೆಂಕಿಯಿಂದ ಎಟಿಎಂ ಮಷಿನ್ ಸಂಪೂರ್ಣ ಭಸ್ಮ ಆಗಿದೆ. ಲಕ್ಷಾಂತರ ರೂಪಾಯಿ ಬೆಂಕಿಗೆ ಆಹುತಿಯಾಗಿದೆ. ನಂಜನಗೂಡು ಗ್ರಾಮಾಂತರ ಠಾಣಾ ವ್ಯಾಪ್ತಿಯಲ್ಲಿ ಕುರಿತಂತೆ ಪ್ರಕರಣ ದಾಖಲಾಗಿದೆ. ನೋಡ್ತಾ ಇದ್ದ ಹಾಗೆ ಎಟಿಎಂ ಕೇಂದ್ರ ಸುಟ್ಟು ಭಸ್ಮವಾಗಿದೆ. ಎಚ್ಡಿಎಫ್ಸಿ ಬ್ಯಾಂಕ್ಗೆ ಸೇರಿದಂತಹ ಎಟಿಎಂ ನೋಡ್ತಾ ಇದ್ದ ಹಾಗೆ ಸುಟ್ಟು ಭಸ್ಮ ಆಗಿದೆ. ಆಕಸ್ಮಿಕ ಬೆಂಕಿಗೆ ಹೊತ್ತಿ ಉರಿದಿದೆ ಎಟಿಎಂ ಅನ್ನೋದು ತಿಳಿದು ಬಂದಿದೆ. ಲಕ್ಷಾಂತರ ರೂಪಾಯಿ ನಷ್ಟವಾಗಿದೆ ಅನ್ನೋ ಮಾಹಿತಿ ಕೂಡ ಸಿಕ್ಕಿದೆ.